ನಾನು ಬರೆದ ಚಿಕ್ಕ ಕವನ. ಶುದ್ಧತೆ. ಪ್ರಕೃತಿಯ ಕಣ್ಣಿಗೆ ಮುಖವಾಡಗಳು ಕಾಣುವುದಿಲ್ಲ, ಅದು ನೋಡುವುದು ಆತ್ಮದ ಬೆಳಕನ್ನು. ನದಿಯು ತನ್ನ ದಿಕ್ಕನ್ನು ಯಾರಿಗಾಗಿ ಬದಲಾಯಿಸಿಕೊಳ್ಳುವುದಿಲ್ಲ, ಹಾಗೆಯೇ ಪ್ರಕೃತಿಯು ನಿನ್ನೊಳಗಿನ ಶುದ್ಧತೆಯನ್ನು ಸ್ಪರ್ಶಿಸುತ್ತದೆ. ಮನಸ್ಸು ನಿರ್ಮಲವಾದಾಗ ಗಾಳಿಯು ಪ್ರಾರ್ಥನೆಯಾಗುತ್ತದೆ, ಮಳೆಯ ಹನಿಯು ಆಶೀರ್ವಾದವಾಗುತ್ತದೆ, ಮೌನವು ಸಂಗೀತವಾಗುತ್ತದೆ. ಹೊರಗಿನ ಲೋಕವು ನಿನ್ನನ್ನು ಅಳೆಯಬಹುದು, ಆದರೆ ಪ್ರಕೃತಿ ಅಳೆಯುವುದು ನಿನ್ನೊಳಗಿನ ನಿಷ್ಕಲ್ಮತೆಯನ್ನು. ಯಾಕೆಂದರೆ ಪ್ರಕೃತಿ ಪದಗಳಿಗೆ ಉತ್ತರ ಕೊಡುವುದಿಲ್ಲ, ಹೃದಯದ ಕಂಪನಕ್ಕೆ ಉತ್ತರ ಕೊಡುತ್ತದೆ. ನೀನು ಶುದ್ಧವಾಗಿದ್ದರೆ ಪ್ರಕೃತಿಯೇ ನಿನ್ನ ಕನ್ನಡಿಯಾಗುತ್ತದೆ. ನೀನು ಪ್ರೀತಿಯಾಗಿದ್ದರೆ ಪ್ರಕೃತಿಯೇ ನಿನ್ನ ಪ್ರಾರ್ಥನೆಯಾಗುತ್ತದೆ. ನೀನು ಸತ್ಯವಾಗಿದ್ದರೆ ಪ್ರಕೃತಿಯೇ ನಿನ್ನ ಪಥವಾಗುತ್ತದೆ. ಕೊನೆಯಲ್ಲಿ ತಿಳಿಸುವುದು ಒಂದೇ: ಪ್ರಕೃತಿ ನಿನ್ನನ್ನು ಹಿಂಬಾಲಿಸುವುದಿಲ್ಲ, ನಿನ್ನೊಳಗಿನ ಶುದ್ಧತೆಯನ್ನು ಅನುಸರಿಸುತ್ತದೆ.